హాయ్ హలో నమస్తే, వెరీ వార్మ్ వెల్కమ్ టు బయో క్లాసెస్. లాస్ట్ క్లాస్ జస్ట్ వీ కంప్లీటెడ్ డై హైబ్రిడ్ క్రాస్. బిఫోర్ దట్ వన్ యాక్చువల్లీ వీ అబ్జర్వ్ ద ఫార్మేట్ ఆర్ ప్యాటర్న్ ఫార్ దట్ డై హైబ్రిడ్ క్రాస్. సో చక్కర్ బోర్డ్ రిలేటెడ్ వర్క్ వీ డిడ్ అండ్ ఆల్సో వీ అబ్జర్వ్ ద రేషియో ఫార్ దట్. ఇన్ ద లాస్ట్ క్లాస్, ప్రీవియస్ క్లాస్, వీ అబ్జర్వ్ ద అనలైసిస్ ఆఫ్ డై హైబ్రిడ్ క్రాస్ రేషియోస్. ఆ ఎరడన్న నోడిద్వి. ಸೊ ಅದರ ಬೇಸ್ ಮೇಲೆ ನಾನು ಕ್ವಶನ್ಸ್ನು ಕೊಟ್ಟಿದ್ದೆ ನಾವು ಗ್ರೂಪ್ದಲ್ಲಿ. ಸೊ ಒಂದು ಫ್ಯೂ ಕ್ವಶನ್ಸ್ ಕೊಟ್ಟಿದ್ದೆ. ಓಕೆ, ಸಮ್ ಆಫ್ ದ ಸ್ಟೂಡೆಂಟ್ಸ್ ಹಾವ್ ಗಿವನ್ ದ ಕರೆಕ್ಟ್ ಆನ್ಸರ್. ಬಟ್ ಅದರಲ್ಲಿ ಭಾಳ ಜನ ಕೂಡಿದ್ದು 58th ಕ್ವಶನ್. ಸರ್, ವಿ ಆರ್ ನಾಟ್ ಗೆಟಿಂಗ್ ಎಕ್ಸಾಕ್ಟ್ ಮೀನಿಂಗ್ ಆಫ್ ದಟ್ 58th ಕ್ವಶನ್. ಸೊ ಫ್ಯೂ ಆಫ್ ದ ಸ್ಟೂಡೆಂಟ್ಸ್ ವೈ ಆಸ್ಕಿಂಗ್ ಲೈಕ್ ದಟ್. ಸೊ ಆ ಥರ ಕೆಲವೊಂದಿಷ್ಟು ಡೌಟ್ಸನ್ನು ಕ್ಲಾರಿಫೈ ಮಾಡಲಿಕ್ಕೆ. ಸೊ ಒನ್ಸ್ ಅಗೇನ್ ಅದೇ ಕಾನ್ಸೆಪ್ಟನ್ನು ನೋಡೋಣ. ಡೈ ಹ್ಯಾಬಿಟ್ ಕ್ರಾಸ್ ಚಕ್ಕರ್ ಬೋರ್ಡ್ನಲ್ಲಿ ಕ್ವಶನ್ಸ್ ಯಾವ ರೀತಿ ಬರ್ಬೋದಂತ. So during your competitive examination, how you can get the questions on the basis of the checkerboard, dihybrid cross checkerboard. So the major one. So let's start with that. Dihybrid cross analysis. Right? So once I will write the checkerboard box and after that let's discuss. So first now checkerboard bar bartine. So Fanet square, actually this is who discovered? Reginald C. Fanet. Okay, now the first one is capital R, capital Y. What is the second one? Capital R, small y. What is the third one? Small r, capital Y. What is the fourth one? Small r, small y. What these are? These are the gametes. Four different types of gametes when you consider two characters. Two different types of gametes when we consider one character. Eight different types of gametes when we will consider three character. One character idre erad tara gamete, two character consider madidre four types gametes, three character tagondre three characters means trihybrid cross. In trihybrid cross we will get eight different gametes. Now here four different types of gametes. Now, same as it is, capital R, small y, small r, capital Y, small r, small y. Correct? The first one, capital R, capital Y, small Y. Then second, capital R, capital Y, small Y. Then capital R, capital R, small Y. Then capital R, small R, capital Y, small Y. Then capital R, small R, capital Y, small Y. Then next, capital R, small R, capital Y. capital R, small R, capital Y, small Y. small R, small R, capital Y, capital Y. Then small R, small R, capital Y, small Y. Then next, capital R, small R, capital Y, small Y. capital R, small R, small Y, small Y. Then small R, small R, capital Y, small Y. small R, small R, small Y, small Y. Is it correct? Now, so we are having this kind of checkerboard. Here, each box means 1 by 16. 16 boxes. One box means 1 by 16. Correct? 1 by 16. Now, in this one, suppose if we consider, okay, one more thing, I am writing already here. So, phenotypic ratio is 9:3:3:1 and the genotypic ratio of this dihybrid cross is 1:2:2:2:4:1:2:2:1:2:2:1. Is it correct? Okay. What actually this 9 stands for? Round yellow, round green, wrinkle yellow, wrinkle green.
I am talking about seed characters, two characters. Round yellow, round green. Wrinkle yellow, wrinkle green. Here, round yellow, wrinkle green. These are parental characters. Round green, wrinkle yellow. These are non-parental characters and also called as recombinants. ಇಲ್ಲಿ ಕ್ವಶನ್ ಬರ್ಬೋದು. ಇಲ್ಲಿ ರೌಂಡ್ ಜೊತೆ ಎಲ್ಲೋ ಇತ್ತು ಮೊದಲು, ಕ್ರಾಸ್ ಮಾಡೋಕ್ಕಿಂತ ಮುಂಚೆ ರೌಂಡ್ ಜೊತೆ ಎಲ್ಲೋ ಇತ್ತು. ರೌಂಡ್ ಸೀಡ್ ವಿತ್ ಎಲ್ಲೋ ಕಲರ್, ರಿಂಕಲ್ ಸೀಡ್ ವಿತ್ ಗ್ರೀನ್ ಕಲರ್, ಎರಡನ್ನ ಕ್ರಾಸ್ ಮಾಡಿದಾಗ ರೌಂಡ್ ಜೊತೆಗೆ ಗ್ರೀನ್ ಮಿಕ್ಸ್ ಆಯಿತು, ರಿಂಕಲ್ ಜೊತೆಗೆ ಎಲ್ಲೋ ಮಿಕ್ಸ್ ಆಯಿತು. ರೈಟ್, ವಿ ಕಾಲ್ ದಮ್ ಆಸ್ ರೀಕಾಂಬಿನೆಂಟ್ಸ್. ವೈ ದ ಕ್ಯಾರೆಕ್ಟರ್ಸ್ ಹ್ಯಾವ್ ಬೀನ್ ಎಕ್ಸ್ಚೇಂಜ್ ಲೈಕ್ ದಟ್? ಯಾಕೆ ಅದ್ರ ಬದಲಾದ ಕ್ಯಾರೆಕ್ಟರ್ಸ್? Because of independent assortment. Because of independent assortment. ಅದು ಆಮೇಲೆ ನೋಡೋಣ ಏನು ಅಂತ. ರೈಟ್, ವಿ ಗಾಟ್ ರೀಕಾಂಬಿನೆಂಟ್ಸ್. ರೀಕಾಂಬಿನೆಂಟ್ಸ್ ಆರ್ ಟೋಟಲಿ 6, ಪೇರೆಂಟಲ್ ಟೈಪ್ಸ್ ಆರ್ ಟೋಟಲ್ 10. ರೈಟ್, ಸೊ ಹಿಯರ್ ನಾವ್ ಇನ್ ದಿಸ್ ಬಾಕ್ಸ್, ಇನ್ ದಿಸ್ ಬಾಕ್ಸ್, ಓಕೆ, ಒನ್ ಮೋರ್ ಥಿಂಗ್. If you are writing the alleles in capital letter means dominant, small letter means recessive. So now tell me, in this box, each box is having double condition. Each box is double. Why? Because two characters are present in one box. Prati box nal erad character da. Shape one character, color one character. Prati box nal erad character da. That means each box is a double character containing box. Now, in this box, if you consider the first one, double homozygous, dominant, second one, double homozygous, recessive, third one, double heterozygous. Next one, one homozygous, one heterozygous. Okay, ನಾನು ಇಲ್ಲಿ ಫೋರ್ ಕಂಡೀಷನ್ಸ್ ಅನ್ನ ಬರೆದಿದ್ದೀನಿ. ಈ ಬಾಕ್ಸ್ ಗಳನ್ನ ನೋಡಿ, ಚಕ್ಕರ್ ಬೋರ್ಡ್ ಅಲ್ಲಿ ಯಾವ ರೀತಿ ಇದೆ. ಡಬಲ್, ಆಲ್ ಬಾಕ್ಸಸ್ ಆರ್ ಹ್ಯಾವಿಂಗ್ ಡಬಲ್ ಡಬಲ್ ಕ್ಯಾರೆಕ್ಟರ್ಸ್. ಡಬಲ್, ಡಬಲ್ ಹೋಮೋಜೈಗಸ್. ಹೋಮೋಜೈಗಸ್ ಮೀನ್ಸ್ ಅಲಿಲ್ಸ್ ಆರ್ ಸೇಮ್, ಹೋಮೋಜೈಗಸ್ ಅಂಡ್ ದೋಸ್ ಅಲಿಲ್ಸ್ ಆರ್ ಡಾಮಿನೆಂಟ್, ಡಾಮಿನೆಂಟ್. ಸೊ ಔಟ್ ಆಫ್ 16 ಬಾಕ್ಸಸ್, ಹೌ ಮೆನಿ ಬಾಕ್ಸ್ ಆರ್ ಹ್ಯಾವಿಂಗ್ ದಿಸ್ ಕ್ಯಾರೆಕ್ಟರ್? ಡಬಲ್, ಅಫ್ಕೋರ್ಸ್ ಡಬಲ್. ಹೋಮೋಜೈಗಸ್, ಹೋಮೋಜೈಗಸ್ ಮೀನ್ಸ್ ಅಲಿಲ್ಸ್ ಆರ್ ಸೇಮ್. ಡಾಮಿನೆಂಟ್, ಡಾಮಿನೆಂಟ್ ಮೀನ್ಸ್ ಅಲಿಲ್ಸ್ ಆರ್ ಇನ್ ಕ್ಯಾಪಿಟಲ್ ಲೆಟರ್. This is that box. E box is one. Okay. I'll mention it as one. This is double homozygous. Double homozygous. Both alleles are dominant. Both alleles are dominant. Double homozygous dominant. One box. So the number of box are one. Next, double homozygous recessive. Recessive means the letters are in small letter. And E box is small letter. ಮತ್ತು ಹೋಮೋಜೈಗಸ್ ಇರಬೇಕು. ಸೊ ಡಬಲ್ ಹೋಮೋಜೈಗಸ್ ರಿಸೆಸಿವ್ ಮೀನ್ಸ್ ದಿಸ್ ಬಾಕ್ಸ್. ರೈಟ್, ಡಬಲ್ ಹೋಮೋಜೈಗಸ್ ರಿಸೆಸಿವ್. ಸಿಯರ್ ಹೋಮೋಜೈಗಸ್, ಹೋಮೋಜೈಗಸ್ ರಿಸೆಸಿವ್, ರಿಸೆಸಿವ್. ವೈ? ಬಿಕಾಸ್ ಇನ್ ಸ್ಮಾಲ್ ಲೆಟರ್. ಸೊ ಸಚ್ ಕೈಂಡ್ ಆಫ್ ಒನ್ ಬಾಕ್ಸ್ ಇಸ್ ದೇರ್, ಅದೊಂದು ಬಾಕ್ಸ್ ಇದೆ. ಕರೆಕ್ಟ್ ಆಗುತ್ತೆ. ನಾವು ಡಬಲ್ ಹೆಟ್ರೋಜೈಗಸ್, ಡಬಲ್ ಹೆಟ್ರೋಜೈಗಸ್, both characters alleles should be heterozygous. So heterozygous tall means capital T small t, homozygous tall capital T capital T, homozygous round capital R capital R, heterozygous round capital R small r. ಹಾಗೆ double ಇರಲಿ, double heterozygous. Now let's see here, this is one heterozygous pair, this is one heterozygous. Capital R, small r, one heterozygous.
ಟೆಟಲ್ವಾ ಸ್ಟ್ರಾಂಗ್ ಆಗಿ ಒನ್ ಹೆಟ್ರೋಜೈಗಸ್, ಇಲ್ಲಿ ಎರಡು ಹೆಟ್ರೋಜೈಗಸ್ ಫಾರ್ಮ್ದಲ್ಲಿದೆ. ಸೊ ಡಬಲ್ ಹೆಟ್ರೋಜೈಗಸ್ ಯಾ ಎಷ್ಟು ಬಾಕ್ಸ್ ಇದೆ ಆ ರೀತಿ. ಸೊ ಇನ್ ದಟ್ ವೇ, ಸೊ ಒನ್ ಟೂ ತ್ರೀ ಫೋರ್, ಕೀಪ್ ಒನ್ ಥಿಂಗ್ ಇನ್ ಯುವರ್ ಮೈಂಡ್, ಇನ್ ದ ಚೆಕರ್ ಬೋರ್ಡ್ ದಿಸ್ ಡೈಗೋನಲ್ ಫೋರ್ ಬಾಕ್ಸಸ್ ಆರ್ ಹ್ಯಾವಿಂಗ್ ಸೇಮ್ ಜಿನೋಟೈಪ್, ಆಲ್ ಫೋರ್ ಆರ್ ಹ್ಯಾವಿಂಗ್ ಸೇಮ್ ಜಿನೋಟೈಪ್. ವಾಟ್ ಇಸ್ ದ ಜಿನೋಟೈಪ್? ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್, ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್, ಆಲ್ ಫೋರ್ ಬಾಕ್ಸಸ್ ಆರ್ ಸೇಮ್, ಡಬಲ್ ಹೋಮೋಜೈಗಸ್. ಎನಿ ಅದರ್ ಬಾಕ್ಸಸ್ ಇನ್ ದಟ್ ವೇ ಡಬಲ್ ಹೋಮೋಜೈಗಸ್? ಮತ್ತೆ ಯಾವ್ದಾವ ದಿಸ್ ನಾಟ್ ಡಬಲ್ ಹೋಮೋಜೈಗಸ್, ಒನ್ ಹೋಮೋ ಸರಿ, ದಿಸ್ ಇಸ್ ಒನ್ ಹೆಟ್ರೋಜೈಗಸ್ ಹೋಮೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಸಾರಿ ಹೆಟ್ರೋಜೈಗಸ್ ಹೋಮೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್, ಹೆಟ್ರೋಜೈಗಸ್ ಹೋಮೋಜೈಗಸ್, ಬಟ್ ಎರಡು ಹೆಟ್ರೋಜೈಗಸ್ ಇರಬೇಕು. ಆ ಥರದ ಇನ್ ಫೋರ್ ಬಾಕ್ಸಸ್ ರೈಟ್. ನೌ ಒನ್ ಹೋಮೋಜೈಗಸ್ ಒನ್ ಹೆಟ್ರೋಜೈಗಸ್, ಒಂದು ಬಾಕ್ಸ್ ನಲ್ಲಿ ಒಂದು ಪೇರ್ ಹೋಮೋಜೈಗಸ್ ಇದ್ರೆ ಇನ್ನೊಂದು ಪೇರ್ ಹೆಟ್ರೋಜೈಗಸ್ ಇರಬೇಕು ಒಂದೇ ಬಾಕ್ಸ್ ನಲ್ಲಿ. ಯಾವಿದೆ ಸಿಗಲ್ಲ ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್. ನೆಕ್ಸ್ಟ್ ಇದರ ಆಮೇಲೆ ನಾವು ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ನೆಕ್ಸ್ಟ್ ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್, ಹೋಮೋಜೈಗಸ್ ಹೆಟ್ರೋಜೈಗಸ್. ಎಷ್ಟಾಗ ನೋಡ್ರಿ ಟೋಟಲ್ ಬಾಕ್ಸ್, ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್, ಏಟ್ ಬಾಕ್ಸಸ್ ಆರ್ ಹ್ಯಾವಿಂಗ್ ದಿಸ್ ಕಂಡೀಷನ್. ಇನ್ ದಟ್ ಬಾಕ್ಸ್ ಒಂದು ಪೇರ್ ಹೋಮೋಜೈಗಸ್ ಒಂದು ಪೇರ್ ಹೆಟ್ರೋಜೈಗಸ್, ಕರೆಕ್ಟ್ ಆಯ್ತಾ? ಸೊ ಈ ಕೌಂಟ್ ಮಾಡೋಣ ಎಷ್ಟಾಯ್ತು, ಟೂ ಟೂ ಪ್ಲಸ್ ಫೋರ್ ಸಿಕ್ಸ್, ಸಿಕ್ಸ್ ಪ್ಲಸ್ ಏಟ್ ಸಿಕ್ಸ್ ಪ್ಲಸ್ ಏಟ್ ಎಷ್ಟಾಯ್ತು ಫೋರ್ಟೀನ್, ಬಟ್ ಎಷ್ಟು ಬರಕಲ್ಲಿ ಸಿಕ್ಸ್ಟೀನ್ ಬರಬೇಕಲ್ಲಿ, ಅಲ್ಲಿ ಇನ್ನೂ ಎರಡು ಬಾಕ್ಸ್ ಉಳ್ಕೊಂಡು, ದೀಸ್ ಆರ್ ದ ಟೂ ಬಾಕ್ಸಸ್ ರಿಮೈನ್, ಎರಡು ಬಾಕ್ಸಸ್ ಉಳ್ಕೊಂಡು ಆಲ್ರೆಡಿ ದೀಸ್ ಟು ಬಾಕ್ಸಸ್ ಹೋಗೋದು, ದೀಸ್ ಟು ಬಾಕ್ಸಸ್ ರಿಮೈನ್. ಇಲ್ಲಿ ಏನು ಕಂಡೀಷನ್? ಆಫ್ ಕೋರ್ಸ್ ಹೋಮೋಜೈಗಸ್ ಹೋಮೋಜೈಗಸ್, ಬಟ್ ಹೋಮೋಜೈಗಸ್ ಡಾಮಿನೆಂಟ್ ಹೋಮೋಜೈಗಸ್ ರಿಸೆಸಿವ್, ಹಿಯರ್ ಹೋಮೋಜೈಗಸ್ ಡಾಮಿನೆಂಟ್ ಹೋಮೋಜೈಗಸ್ ರಿಸೆಸಿವ್. ಆ ಕಂಡೀಷನ್ ಬರ್ತದೆ ಒನ್ ಹೋಮೋಜೈಗಸ್ ಡಾಮಿನೆಂಟ್ ಆ್ಯಂಡ್ ಒನ್ ಹೋಮೋಜೈಗಸ್ ರಿಸೆಸಿವ್. Is it clear? Homozygous. It is. Okay. Homozygous dominant, homozygous recessive. Homozygous recessive, homozygous dominant. Such kind of two boxes are present. Two boxes. Right? So, ಇದು ಒಂದು ರೇಷೋ ಫಾರ್ಮ್ ಬರಿಬೋದು, ಬರಿಬೋದೇ ಇದೊಂದು ರೇಷೋ ಫಾರ್ಮ್, ಒನ್ ಇಸ್ ಟು ಒನ್ ಇಸ್ ಟು ಫೋರ್ ಇಸ್ ಟು ಏಟ್ ಇಸ್ ಟು ಟೂ, ಒನ್ ಪ್ಲಸ್ ಒನ್ ಟೂ, ಟೂ ಪ್ಲಸ್ ಫೋರ್ ಸಿಕ್ಸ್, ಸಿಕ್ಸ್ ಪ್ಲಸ್ ಏಟ್ ಫಾರ್ಟೀನ್, ಫೋರ್ಟೀನ್ ಫೋರ್ಟೀನ್ ಪ್ಲಸ್ ಟು ಸಿಕ್ಸ್ಟೀನ್, ಟೋಟಲ್ ಸಿಕ್ಸ್ಟೀನ್ ಬಾಕ್ಸಸ್ ರೈಟ್. ಮತ್ತೆ ಇದೇ ಆ ರೇಷೋ ಅಂತ ಕೇಳ್ಬೋದು, ಒನ್ ಇಸ್ ಟು ಒನ್ ಇಸ್ ಟು ಫೋರ್ ಇಸ್ ಟು ಏಟ್ ಇಸ್ ಟು ಟೂ, ಸೊ ಆರ್ಡರ್ನಲ್ಲಿ ಇದೇ ರೇಷ್ ಮಾಡ್ಬೋದು. ಸೊ ದಿಸ್ ರೇಷೋ ಇಸ್ ಕಾಲ್ಡ್ ಆಸ್ ಕ್ವಾಂಟಿಟೇಟಿವ್ ರೇಷ್ಯೋ. What actually this is? Quantitative ratio. Right? The quantitative ratio of dihybrid cross is different. But 9 is to 3 is to 3 is to 1 and at this ratio these are the qualitative ratio actually and these are the quantitative ratio. Okay. Now, if you consider that the 58th or 53rd question, naan ninne kottid question alli ittu. And question ittu. In this checkerboard, there is one box which is having only one phenotype, one genotype.
ಇದಿಷ್ಟು ಚೆಕರ್ ಬೋರ್ಡ್ ಅಲ್ಲಿ ಒಂದು ಬಾಕ್ಸ್ ಮಾತ್ರ ಒಂದೇ ಫಿನೋಟ್ ಆಗಿದೆ, ಒಂದೇ ಜಿನೋಟ್ ಆಗಿದೆ, ಯಾವ್ದು ಅಂತ. ಎಸ್, ದಿಸ್ ಇಸ್ ದ ಬಾಕ್ಸ್, ಇಲ್ಲಿ ದಿಸ್ ಬಾಕ್ಸ್. ದಿಸ್ ಬಾಕ್ಸ್ ಇಸ್ ಹ್ಯಾವಿಂಗ್ ಓನ್ಲಿ ಒನ್ ಫಿನೋಟೈಪ್, ಒನ್ ಜಿನೋಟೈಪ್. ವಾಟ್ ಇಸ್ ದ ಫಿನೋಟೈಪ್ ಆಫ್ ದಿಸ್ ಬಾಕ್ಸ್? ದಿಸ್ ಬಾಕ್ಸ್ ಫಿನೋಟೈಪ್ ಇಸ್ ರಿಂಕಲ್ ಗ್ರೀನ್, ರಿಂಕಲ್ ಗ್ರೀನ್, ರಿಂಕಲ್ ಗ್ರೀನ್. ವಾಟ್ ಇಸ್ ದಿಸ್ ಜಿನೋಟೈಪ್? ಸ್ಮಾಲ್ ಆರ್ ಸ್ಮಾಲ್ ಆರ್, ಸ್ಮಾಲ್ ಬೈ ಸ್ಮಾಲ್ ಆರ್. ಓಕೆ, ಒಂದೇ ಅಂತ ಹೇಳಿದ್ವಿ. ಯಾಕೆ ಹೇಳಿದ್ವಿ ಅಂದರೆ ಈ ಥರ ಬಾಕ್ಸ್ ಮತ್ತೆ ಯಾವುದೂ ಇರಲಿಲ್ಲ, ಒಂದೇ ಬಾಕ್ಸ್ ಅಲ್ಲಿ. ಮತ್ತು ಇವಿಷ್ಟು ಬಾಕ್ಸಸ್ಸಲ್ಲಿ ರೌಂಡ್ ಗ್ರೀನ್ ಅಂತ ಎಷ್ಟು ಬಾಕ್ಸ್ ಇದಾವೆ? ಇದು ಒಂದೇ ಇರೋದು. ಬಿಕಾಸ್ ಆಫ್ ದಟ್ ರೀಸನ್ ದಿಸ್ ಇಸ್ ದ ಓನ್ಲಿ ಬಾಕ್ಸ್ ಹ್ಯಾವಿಂಗ್ ದಟ್ ಕಂಡೀಷನ್. ಸೊ ಇನ್ ದಟ್ ಒನ್, ಇಫ್ ಯು ಕನ್ಸಿಡರ್ ರೌಂಡ್ ಎಲ್ಲೋ ನೈನ್ ಬಾಕ್ಸಸ್ ಆರ್ ದೇರ್ ಹಿಯರ್ ಟೋಟಲ್, ಡಿಫ್ರೆಂಟ್ ಡಿಫ್ರೆಂಟ್ ವೇ ಆರ್ ಹ್ಯಾವಿಂಗ್ ನೈನ್ ಬಾಕ್ಸಸ್. ಸೊ ಇನ್ ದೋಸ್ ನೈನ್ ಬಾಕ್ಸಸ್ ದೇರ್ ಮೇ ಬಿ ಹೋಮೋಜೇಗಸ್ ರೌಂಡ್ ಎಲ್ಲೋ, ದೇರ್ ಮೇ ಬಿ ಹೆಟ್ರೋಜೇಗಸ್ ರೌಂಡ್ ಎಲ್ಲೋ, ಬೋತ್ ಆರ್ ದೇರ್ ಹಿಯರ್, ರೈಟ್? ಅಂಡ್ ಸಪೋಸ್ ಇಫ್ ಯು ಕನ್ಸಿಡರ್ ಇಟ್ಸ್ ಎ ಟೆಸ್ಟ್ ಕ್ರಾಸ್ ರೇಷ್ಯೂ, ಟೆಸ್ಟ್ ಕ್ರಾಸ್ ಫಾರ್ ಡೈಹೈಬ್ರಿಡ್ ಕ್ರಾಸ್, ರೈಟ್? ಲೆಟ್ಸ್ ಕನ್ಸಿಡರ್ ಟೆಸ್ಟ್ ಕ್ರಾಸ್ ರೇಷ್ಯೋ ಫಾರ್ ಡೈಹೈಬ್ರಿಡ್ ಕ್ರಾಸ್. ಸೊ ಟೆಸ್ಟ್ ಕ್ರಾಸ್ ಮೀನ್ಸ್ ಆಲ್ರೆಡಿ ವಿ ನೋ, ಟೆಸ್ಟ್ ಕ್ರಾಸ್ ಮೀನ್ಸ್ ಇಟ್ ಈಸ್ ದ ಮೆಥಡ್ ಆಫ್ ಐಡೆಂಟಿಫೈಯಿಂಗ್ ದ ಜಿನೋಟೈಪ್, ದ ಮೆಥಡ್ ಆಫ್ ಐಡೆಂಟಿಫೈ ದ ಜಿನೋಟೈಪ್ ಆಫ್ ಎಫ್ ಒನ್ ಹೈಬ್ರಿಡ್. ಸೊ ಎಫ್ ಒನ್ ಹೈಬ್ರಿಡ್ ಇಸ್ ದೇರ್, ದಟ್ ಎಫ್ ಒನ್ ಹೈಬ್ರಿಡ್ ಜಿನೋಟೈಪ್ ವಿ ನೀಡ್ ಟು ಫೈಂಡ್ ಇಟ್, ಫೈಂಡ್ ಔಟ್ ಮಾಡೋದು ಟೆಸ್ಟ್ ಕ್ರಾಸ್. ಹೇಗೆ ಫೈಂಡ್ ಔಟ್ ಮಾಡೋದು? ಬೈ ಕ್ರಾಸಿಂಗ್ ದಿಸ್ ಎಫ್ ಒನ್ ಹೈಬ್ರಿಡ್ ವಿತ್ ರಿಸೆಸಿವ್ ಪೇರೆಂಟ್, ವಿತ್ ರಿಸೆಸಿವ್ ಪೇರೆಂಟ್ ವಿ ಹ್ಯಾವ್ ಟು ಕ್ರಾಸ್. ಸೊ ದಟ್ ಈಸ್ ಅ ಟೆಸ್ಟ್ ಕ್ರಾಸ್ ಆಕ್ಚುಲಿ, ರೈಟ್? ಸೊ ಇನ್ ಡೈಹೈಬ್ರಿಡ್ ಕ್ರಾಸ್ ಎಫ್ ಒನ್ ಜನರೇಷನ್ ಹೀಸ್ ಹ್ಯಾವಿಂಗ್ ದ ಕಂಡೀಷನ್ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್, ಕ್ಯಾಪಿಟಲ್ ವೈ ಸ್ಮಾಲ್ ವೈ, ಇದೆಲ್ಲ ಈ ಕಂಡೀಷನ್ನು. ಅದಕ್ಕೆ ಹೇಳೋದು ನಿಮಗೆ ಡೈಹೈಬ್ರಿಡ್ ಕ್ರಾಸ್ ಪ್ಯಾಟರ್ನ್ ಕರೆಕ್ಟ್ ಆಗಿ ತಲೆಯಲ್ಲಿರಬೇಕು, ಅದಕ್ಕೆ ಒಂದ್ಸಲ ಪ್ರಾಕ್ಟೀಸ್ ಮಾಡಬೇಕು ಬರ್ದು, ಅಂದರೆ ನಿಮ್ಗೆ ಇದು ಕ್ಲಿಯರ್ ಆಗುತ್ತೆ, ಹೇಳೋದೆಲ್ಲ ಕ್ಲಿಯರ್ ಆಗುತ್ತೆ. ಸೊ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್, ಕ್ಯಾಪಿಟಲ್ ವೈ ಸ್ಮಾಲ್ ವೈ, ದಿಸ್ ಈಸ್ ದ ಎಫ್ ಒನ್ ಜನರೇಷನ್ ಅಂಡ್ ಡೈಹೈಬ್ರಿಡ್ ಕ್ರಾಸ್ ಬರ್ತಿತ್ತು ನೋಡಿ, ಪ್ಯಾಟರ್ನ್ ಬರಿತಾ ಹೋಗ್ತೀವಿ. ವಾಟ್ ಆರ್ ದ ಕ್ಯಾರೆಕ್ಟರ್ಸ್? ರೌಂಡ್ ಎಲ್ಲೋ, ರೌಂಡ್ ಎಲ್ಲೋ, ರೌಂಡ್ ಎಲ್ಲೋ. ಇಟ್ ಈಸ್ ಆಲ್ಸೋ ಪೇರೆಂಟಲ್ ಕ್ಯಾರೆಕ್ಟರ್, ಪೇರೆಂಟಲ್ ಕ್ಯಾರೆಕ್ಟರ್ದಲ್ಲಿ ಇತ್ತು ರೌಂಡ್ ಎಲ್ಲೋ. ಹಿಂಗೆ ಎಫ್ ಒನ್ ಜನ್ರೇಷನ್ ಆಲ್ಸೋ ರೌಂಡ್ ಎಲ್ಲೋ ಇಸ್ ದೇರ್. ಸೊ ವೆದರ್ ದಿಸ್ ಹೋಮೋಜೆಗಸ್ ಆರ್ ಹೆಟ್ರೋಜೆಗಸ್ ವಿ ಹ್ಯಾವ್ ಟು ಫೈಂಡ್ ಔಟ್. ಇದನ್ನು ಫೈಂಡ್ ಔಟ್ ಮಾಡಬೇಕಂದ್ರೆ ನಾವು ಇದನ್ನ ರಿಸೆಸಿವ್ ಪೇರೆಂಟ್ ಜೊತೆ ಕ್ರಾಸ್ ಮಾಡೋದು. ಎಫ್ ಒನ್ ಹೈಬ್ರಿಡ್ ಕ್ರಾಸ್ ವಿತ್ ರಿಸೆಸಿವ್ ಪೇರೆಂಟ್, ರಿಸೆಸಿವ್ ಪೇರೆಂಟ್ ಮೀನ್ಸ್ ಸ್ಮಾಲ್ ಆರ್ ಸ್ಮಾಲ್ ಆರ್ ಸ್ಮಾಲ್ ವೈ ಸ್ಮಾಲ್ ವೈ, ರಿಸೆಸಿವ್ ಪೇರೆಂಟ್ ಅದ್ರ ಜೊತೆ ಕ್ರಾಸ್ ಮಾಡೋದು. ಹಿಯರ್ ಫ್ರಾಮ್ ದಿಸ್ ಒನ್ ಫೋರ್ ಟೈಪ್ಸ್ ಆಫ್ ಗ್ಯಾಮೆಟ್ಸ್ ಆರ್ ಪಾಸಿಬಲ್, ಫೋರ್ ಟೈಪ್ಸ್ ಗ್ಯಾಮೆಟ್ಸ್ ಆರ್ ಪ್ರೊಡ್ಯೂಸ್ ಹಿಯರ್. ನಾಲ್ಕು ಥರ ಗ್ಯಾಮೆಟ್ಸ್ ರೆಡಿ ಆಗ್ತದೆ. ದ ಫಸ್ಟ್ ಒನ್ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ವೈ, ಸೇಮ್ ಗ್ಯಾಮೆಟ್ಸ್, ಕ್ಯಾಪಿಟಲ್ ಆರ್ ಸ್ಮಾಲ್ ವೈ, ಸ್ಮಾಲ್ ಆರ್ ಕ್ಯಾಪಿಟಲ್ ವೈ, ಸ್ಮಾಲ್ ಆರ್ ಸ್ಮಾಲ್ ವೈ, ಫೋರ್ ಟೈಪ್ಸ್ ಆಫ್ ಗ್ಯಾಮೆಟ್ಸ್. ಆ್ಯಂಡ್ ಫ್ರಾಮ್ ದಿಸ್ ಒನ್ ಹೌ ಮೆನಿ ಟೈಪ್ಸ್ ಆಫ್ ಗ್ಯಾಮೆಟ್ಸ್ ಆರ್ ಪ್ರೊಡ್ಯೂಸ್, ಇನ್ ಎಷ್ಟು ಥರ ಗ್ಯಾಮೆಟ್ಸ್ ರೆಡಿ ಆಗ್ತದೆ? Only one type, and that gamut is small r small y, small r small y. Inon gamut small r small y, it is same gamut. Again one type of gamut only, here only one type of gamut produced, here four types of gamuts are produced. Now the gamuts are mixed. Suppose first gamut mixed with, let me write here, the first gamut mixed with this gamut. What is the condition? Capital R, small r, capital Y, small y. What is this one? Round yellow. So what is this one? Round yellow. Suppose, second gamut mixed with this gamut. This is mixed size. One minute. Second gamut mixed means capital R, small r, small y, small y. What is the condition? Yes, round green. This is round green. Suppose third gamut mixed with this first gamut. Aakhir gamut jo mix hai karta. Small r, capital Y, small y. What is this condition? Wrinkle yellow,
wrinkle yellow. Suppose fourth gamete mixed with this gamete. Ega gamete mix item tarko. What is the condition? Small r, small r, small y, small y. What does that mean? Wrinkle green. Wrinkle green. Now check whether phenotypes are same or different. Round yellow, round green, wrinkle yellow, wrinkle green. All are different. All are different. The ratio. The ratio is 1:1:1:1. All are different. Right? All 25%, 25%, 25%, 25%. All are different. So dihybrid cross or test cross ratio is 1:1. What is the test cross ratio for monohybrid cross? That is 1:1. For dihybrid cross, 1:1:1:1. Two numbers just there. Is it clear anything? Dihybrid test cross ratio. Right? So all are different. Suppose if this condition is capital R, capital R, capital Y, small y. Sorry. Capital R, capital R, capital Y, capital Y. ಅಂದ್ರೆ ಹೋಮೋಜೈಗಸ್ ಇದ್ರೆ ಅವಾಗ ನಾವು ರಿಸೆಸಿವ್ ಪೇರೆಂಟ್ ಜೊತೆ ಕ್ರಾಸ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಬರೋ ಎಲ್ಲ ರಿಸಲ್ಟ್ ರೌಂಡ್ ಎಲ್ಲೋ ಆಗಿರ್ತೀವಿ. ಆಲ್ ಆರ್ ರೌಂಡ್ ಎಲ್ಲೋ. ಬಟ್ ಇಲ್ಲಿ ಫೋರ್ ಡಿಫ್ರೆಂಟ್ ಆಪ್ಷನ್ಸ್ ಬಂದು ಬಿಕಾಸ್ ಆಫ್ ದಟ್ ರೀಸನ್ ದ ರೇಷಿಯೋ ಇಸ್ 1:1:1:1. ಸೊ ದಿಸ್ ಇಸ್ ದ ಡೈಹೈಬ್ರಿಡ್ ಕ್ರಾಸ್ ಟೆಸ್ಟ್ ಕ್ರಾಸ್ ರೇಷಿಯೋ. ರೈಟ್? ಅಂಡ್ ಒನ್ ಮೋರ್ ಥಿಂಗ್, ಸಪೋಸ್ ಈ ಚಕ್ರ ಬೋರ್ಡ್ ಮೇಲೆ ಇನ್ನೊಂದು ತರದ ಏನೋ ಕ್ವಶನ್, ನ್ಯೂಮೆರಿಕಲ್ ವೈಸ್ ಕ್ವಶನ್ ಕೇಳಿ ಬಂತ. ಸೊ ಯಾವ ರೀತಿ ಅಂದ್ರೆ ಸಪೋಸ್ ವಿ ಗಾಟ್ 6,400 ಸೀಡ್ಸ್ ಇನ್ ಎಫ್ ಟು ಜನರೇಷನ್. ದಿಸ್ ಚಕ್ಕರ್ ಬೋರ್ಡ್ ಇಸ್ ಫಾರ್ ಎಫ್ ಟು ಜನರೇಷನ್. ನಾವು ಈ ಚಕ್ಕರ್ ಬೋರ್ಡ್ ಹಾಕಿದ್ ಎಫ್ ಟು ಜನರೇಷನ್ ಕ್ವಶನ್ ಕೇಳಿದಂತ. ಇನ್ ದ ಎಫ್ ಟು ಜನರೇಷನ್ ಆಫ್ ದಿಸ್ ಚಕ್ಕರ್ ಬೋರ್ಡ್ 6,400 seeds are produced. Then how many seeds are having, these are my question, how many seeds are having double, how many seeds are having double homozygous dominant conditions? Yes, the seeds are 6,400 divided by 60, 400 seeds. 400 seeds are having this character, double homozygous dominant condition. Then how many seeds are having double heterozygous condition? So double heterozygous condition is four boxes. 6,400 seeds means each box how many seeds? So 6,400 divided by 16, yes, 400 seeds each box. Yes, each box 400 seeds, right? Now four boxes are having double heterozygous condition. Now into four, 1,600 seeds are having double heterozygous condition. ಈ ರೀತಿ ಮಾಡ್ಬೋದಲ್ಲ, ನ್ಯೂಮೆರಿಕಲ್ ವೈಸ್ ಕ್ವಶನ್ಸ್ ಕೊಟ್ಟರೆ. ಇಸ್ ಇಟ್ ಕ್ಲಿಯರ್? ಎಸ್. ಓಕೆ, ಇನ್ ಅವರ್ ನೆಕ್ಸ್ಟ್ ಕ್ಲಾಸ್ ಲೆಟ್ಸ್ ಫೋಕಸ್ ಆನ್ ದ ಇಂಪಾರ್ಟೆಂಟ್ ನೆಕ್ಸ್ಟ್ ಲಾ ಆಫ್ ಮೆಂಡಲ್. On the basis of dihybrid cross, so Mendel proposed one more law, law of independent assignment. We can see in our next class. Yes, thank you.